नमस्कार ಸ್ನೇಹಿತರೆ ಗಾಯತ್ರಿ ಟಿಪ್ಸ್ ಅಂಡ್ ಕ್ರಿಯೇಷನ್ಸ್ ಚಾನೆಲ್ ಗೆ ನಿಮಗೆಲ್ಲ ಸ್ವಾಗತ ಸ್ನೇಹಿತರೆ ಗುಲಾಬಿ ಗಿಡ ಹೆಲ್ದಿ ಆಗಿದ್ದು ಗಿಡ ತುಂಬಾ ಚಿಗುರುಗಳಿಂದ ತುಂಬಿಕೊಂಡಿತ್ತು ಹಾಗೇನೇ ಮೊಗ್ಗು ಮತ್ತೆ ಹೂಗಳಿಂದ ತುಂಬಕೋಬೇಕಾ ಹಾಗಾದ್ರೆ ಇವತ್ತು ನಾನು ಹೇಳುವಂತ ಟಿಪ್ಸ್ ಅನ್ನು ನೀವು ಕೂಡ ಫಾಲೋ ಮಾಡಿ ಗುಲಾಬಿ ಗಿಡದಲ್ಲಿ ಚೆನ್ನಾಗಿ ಹೂ ಬಿಡಬೇಕು ಅಂತಂದ್ರೆ ಏನೆಲ್ಲ ಮಾಡಬೇಕು ಅನ್ನೋದನ್ನ ನೋಡೋದಕ್ಕಿಂತ ಮುಂಚೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ ಪಕ್ಕದಲ್ಲಿರುವಂಥ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ ನಾನು ಮುಂದೆ ಹಾಕುವಂಥ ಎಲ್ಲ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ ಮೊದಲನೇದಾಗಿ ಗುಲಾಬಿ ಗಿಡದಲ್ಲಿ ಚೆನ್ನಾಗಿ ಹೂ ಬಿಡಬೇಕು ಅಂತಂದರೆ ನೀವು ನರ್ಸರಿಯಿಂದನೋ ಅಥವಾ ಆನ್ಲೈನಿಂದನೋ ಹೂವಿನ ಗಿಡವನ್ನು ತರಿಸ್ಕೋತಿರಲ್ವ ಆವಾಗ ಗಿಡ ಹೇಗಿದೆ ಅನ್ನೋದನ್ನು ನೋಡ್ಕೋಬೇಕಾಗತ್ತೆ ಚೆನ್ನಾಗಿ ಹೆಲ್ದಿಯಾಗಿರುವಂಥ ಗಿಡವನ್ನು ನೀವು ತರಿಸ್ಕೊಂಡ್ರೆ ಆವಾಗ ಗಿಡ ತುಂಬ ಚೆನ್ನಾಗಿ ಬರುತ್ತೆ ತುಂಬ ಚಿಕ್ಕ ಚಿಕ್ಕ ಗಿಡ ಮತ್ತು ಎಲೆಯೆಲ್ಲ ಹುಳ ಹೊಡೆದಿರುವಂಥದ್ದು ಹೂವೆಲ್ಲ ಹಾಳಾಗಿರುವಂಥದ್ದು ಅಂಥ ಗಿಡನ ನೋಡಿ ನೀವು ತೊಗೊಂಡು ಬಂದರೆ ಗಿಡ ಹಾಳಾಗತ್ತೆ ನೀವು ಎಷ್ಟೇ ಚೆನ್ನಾಗಿ ಕೇರ್ ಮಾಡಿದ್ರೂ ಕೂಡ ಅದು ಚೆನ್ನಾಗಿರೋದಿಲ್ಲ ಎರಡನೇದಾಗಿ ನಿಮ್ಮ ಗುಲಾಬಿ ಗಿಡದಲ್ಲಿ ತುಂಬ ಚೆನ್ನಾಗಿ ಹೂ ಬಿಡಬೇಕು ಅಂತಂದರೆ ನಿಮ್ಮ ಗುಲಾಬಿ ಗಿಡವನ್ನು ಬಿಸಿಲಿರುವಂಥ ಜಾಗದಲ್ಲೇ ನೀವು ಇಡಬೇಕು ನೆರಳಲ್ಲೆಲ್ಲ ಇಟ್ಟರೆ ಗುಲಾಬಿ ಗಿಡದಲ್ಲಿ ಹೂವು ಚೆನ್ನಾಗಿ ಬರೋದಿಲ್ಲ ಚಿಗುರು ಕೂಡ ಚೆನ್ನಾಗಿ ಬರೋದಿಲ್ಲ ಗುಲಾಬಿ ಗಿಡ ಹಾಳಾಗ್ತಾ ಬಂದುಬಿಡತ್ತೆ ಗುಲಾಬಿ ಗಿಡಕ್ಕೆ 6ರಿಂದ 8 ಗಂಟೆಗಳ ಕಾಲ ಬಿಸಿಲು ಬೇಕೇ ಬೇಕಾಗುತ್ತೆ ಅದು ಚೆನ್ನಾಗಿ ಬರಬೇಕು ಅಂತಂದ್ರೆ ಮತ್ತೆ ಇದಕ್ಕೆ ಹೆವಿ ಫುಡ್ ಕೊಡಬೇಕಾಗುತ್ತೆ ಯಾಕೆಂದ್ರೆ ಹೂ ಚೆನ್ನಾಗಿ ಬರಬೇಕಂದಾಗ ನಾವು ಅದಕ್ಕೆ ಗೊಬ್ಬರ ಕೂಡ ಚೆನ್ನಾಗಿ ಕೊಡಲೇಬೇಕಾಗುತ್ತೆ ಅಲ್ವಾ ಬೆಳೆಯೋ ಮಕ್ಕಳಿಗೆ ನಾವು ಹೇಗೆ ಹೆಲ್ದಿ ಫುಡ್ ಕೊಡಬೇಕು ಅಂತ ನೋಡ್ತೀವಿ ಅಲ್ವಾ ಅವರ ಬೆಳವಣಿಗೆ ಚೆನ್ನಾಗಿ ಆಗೋದಿಕ್ಕೆ ಅದೇ ರೀತಿನೇ ಈ ಗಿಡಗಳಿಗೂ ಕೂಡ ನಾವು ಆರ್ಗಾನಿಕ್ ಗೊಬ್ಬರನೇ ಕೊಡಬೇಕು ಆವಾಗ ಮಾತ್ರ ಅದು ಚೆನ್ನಾಗಿ ಹೂ ಬಿಡೋದ್ರಲ್ಲಿ ಸಹಾಯ ಮಾಡುತ್ತೆ ನೀವು ಕೆಮಿಕಲ್ ಎಲ್ಲ ಹಾಕಿದ್ರಿಂದ ಒಂದ್ಸರಿ ನೋಡೋದಕ್ಕೆ ತುಂಬ ಚೆನ್ನಾಗಿ ಹೂ ಬಿಟ್ಟುಬಿಡತ್ತೆ ಆಮೇಲೆ ಗಿಡ ಹಾಳಾಗ್ತಾ ಬಂದುಬಿಡತ್ತೆ ಅದಕ್ಕೋಸ್ಕರ ಆದಷ್ಟು ನೀವು ಮನೆಯಲ್ಲಿನೇ ಬೇಡ ಅಂತ ಎಸೆಯೋ ವಸ್ತುವನ್ನು ಬಳಸಿ ನಿಮ್ಮ ಗಿಡಗಳಿಗೆ ಅದನ್ನು ಹಾಕೋದ್ರಿಂದ ತುಂಬ ಚೆನ್ನಾಗಿ ಹೂವನ್ನು ಪಡ್ಕೋಬೋದು ಗಿಡ ಕೂಡ ಹೆಲ್ದಿಯಾಗಿ ತುಂಬ ವರ್ಷಗಳ ಕಾಲ ಇಟ್ಕೋಬೋದು ಹಾಗೆ ಗುಲಾಬಿ ಗಿಡವನ್ನು ಮಣ್ಣಲ್ಲಷ್ಟೇ ಅಲ್ಲ ಪಾಟಲ್ಲೂ ಕೂಡ ತುಂಬ ಚೆನ್ನಾಗಿ ಬೆಳೆಸ್ಬೋದು ಪಾಟಲ್ ಬೆಳೆಸಿದ ಗಿಡದಲ್ಲಿ ತುಂಬ ಚೆನ್ನಾಗಿ ಹೂವನ್ನು ಕೂಡ ಪಡ್ಕೋಬೋದು ಆದರೆ ನೀವು ಹಾಕಿರುವಂಥ ಮಣ್ಣು ಫಲವತ್ತಾಗಿರಬೇಕು ನೀವು ಪ್ರತಿ 6 ತಿಂಗಳಿಗೊಮ್ಮೆ ರಿಪೋರ್ಟ್ ಮಾಡ್ತಾ ಇರಬೇಕಾಗತ್ತೆ ಯಾಕಂತಂದರೆ ಮಣ್ಣು ಸತ್ವವನ್ನು ಕಳ್ಕೊಂಡ್ಬಿಡತ್ತೆ ಸತ್ವವನ್ನು ಕಳ್ಕೊಂಡ ಮೇಲೆ ಗಿಡ ಹಾಳಾಗ್ತಾ ಬಂದುಬಿಡತ್ತೆ ಅದಕ್ಕೋಸ್ಕರ ರಿಪೋರ್ಟ್ ಮಾಡೋದನ್ನು ಮಾತ್ರ ಮರಿಲೇಬಾರದು ನಾವು ಪಾಟಲ್ಲಿ ಗಿಡವನ್ನು ಹಾಕಿದ್ದಾದರೆ ಹಾಗೆಯೇ ಗುಲಾಬಿ ಗಿಡಕ್ಕೆ ಮಣ್ಣು ಕೂಡ ತುಂಬಾ ಇಂಪಾರ್ಟೆಂಟು ಎಲ್ಲ ಗಿಡಕ್ಕೂ ಅಷ್ಟೇ ಮಣ್ಣು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ ಇದಕ್ಕೆ ಕೆಂಪು ಮಣ್ಣು ಮತ್ತು ಕಪ್ಪು ಮಣ್ಣು ಇದು ಯಾವ ಮಣ್ಣಾದರೂ ಆಗುತ್ತೆ ಆದರೆ ಕ್ಲೇ ಥರ ಇರುತ್ತಲ್ವ ಆ ಥರ ಜೇಡಿ ಮಣ್ಣನ್ನು ಹಾಕಬಾರ್ದು ಉದುರು ಉದುರಾಗಿರುವಂಥ ಮಣ್ಣನ್ನೇ ಹಾಕಬೇಕಾಗತ್ತೆ ಇದಕ್ಕೆ ಉದುರು ಉದುರು ಆಗಿರುವಂಥ ಮಣ್ಣು ಹಾಕಿದರೆ ತುಂಬ ಚೆನ್ನಾಗಿ ಹೂವನ್ನು ಪಡ್ಕೋಬೋದು ಟೀ ಪೌಡ್ರು ಬಾಳೆಹಣ್ಣು ಸಿಪ್ಪೆ ಇವೆಲ್ಲ ಗುಲಾಬಿ ಗಿಡಕ್ಕೆ ತುಂಬಾ ಒಳ್ಳೆಯದು ಈ ರೀತಿ ಟೀ ಪೌಡ್ರು ಬಾಳೆಹಣ್ಣು ಸಿಪ್ಪೆ ಹಾಲು ಇವನ್ನೆಲ್ಲ ಬಳಸಿಬಿಟ್ಟು ನೀವು ಲಿಕ್ವಿಡ್ ಗೊಬ್ಬರವನ್ನು ರೆಡಿ ಮಾಡಿ ಬೇಸಿಗೆಗಾಲದಲ್ಲಿ ಇದಕ್ಕೆ ಕೊಡ್ತಾ ಇದ್ದರೆ ಗಿಡ ತುಂಬ ಚೆನ್ನಾಗಿ ಬಂದು ಯಾವಾಗಲೂ ಗಿಡದಲ್ಲಿ ಹೂಗಳಿಂದ ತುಂಬಿಕೊಂಡಿರುತ್ತೆ ನೀವು ಪ್ರತಿ ವಾರಕ್ಕೊಮ್ಮೆ ಈ ರೀತಿ ಯಾವುದಾದ್ರೂ ಒಂದು ಲಿಕ್ವಿಡ್ ಗೊಬ್ಬರನ ಕೊಡ್ತಾ ಇರಬೇಕು ರಾತ್ರಿ ಹಾಲು ಹೆಪ್ಪಾಕಾದ ಮೇಲೆ ಹಾಲು ಪಾತ್ರೆ ಇರುತ್ತಲ್ವ ಅದಕ್ಕೆ ನೀರು ಹಾಕಿಟ್ಬಿಟ್ಟು ಬೆಳಿಗ್ಗೆ ಅದರ ನೀರನ್ನು ಕೂಡ ಹಾಕಿದರೆ ತುಂಬಾ ಒಳ್ಳೆಯದು ಹಾಗೆ ಟೀ ಮಾಡಾದಮೇಲೆ ಟೀ ಪಾತ್ರೆಗೆ ನೀರು ಹಾಕಿಟ್ಬಿಟ್ಟು ಅದರ ನೀರನ್ನು ಕೂಡ ನೀವು ಗುಲಾಬಿ ಗಿಡಕ್ಕೆ ಹಾಕಿಕೊಟ್ರೆ ತುಂಬ ಚೆನ್ನಾಗಿ ನೀವು ಗುಲಾಬಿ ಹೂಗಳನ್ನು ಪಡ್ಕೋಬೋದು ಹಾಗೆ ಗುಲಾಬಿ ಗಿಡದಲ್ಲಿ ಇದೆಯಲ್ವಾ ಈ ರೀತಿ ಎಲೆಗಳೆಲ್ಲ ಒಣಗೋರೋದನ್ನು ನಾವು ತೆಗೆದು ಬಿಡಬೇಕು ಅದನ್ನು ಕೂಡ ನಾವು ಪಾಟಲ್ಲೆಲ್ಲ ಹಾಕಕ್ಕೆ ಹೋಗಬಾರ್ದು ಪಾಟ್ ಒಳಗಡೆ ಒಣಗದಂಥ ಎಲೆ ಬಿದ್ದರೂ ಕೂಡ ತೆಗೆದು ಬಿಡಬೇಕು ಯಾಕೆಂದರೆ ಫಂಗಸ್ ಆಗುವಂಥ ಸಾಧ್ಯತೆ ಇರುತ್ತೆ ಗಿಡ ಹಾಳಾಗಿಬಿಡತ್ತೆ ಹಾಗೆ ಈ ರೀತಿ ಹಣ್ಣಾಗಿರುವಂಥ ಹೂವಿರುತ್ತಲ್ಲ ಅಂದರೆ ಹಾಳಾಗಿರೋ ಹೂವು ಹೂವಾಗಿ ಹಾಳಾಗತ್ತಲ್ವ ಅದನ್ನು ಸ್ವಲ್ಪ ಈ ರೀತಿ ಕೆಳಗಡೆ ಕ್ರಾಸಲ್ಲಿ ಹೀಗೆ ಕಟ್ ಮಾಡಬೇಕು 45 ಡಿಗ್ರಿಯಲ್ಲಿ ಕಟ್ ಮಾಡಬೇಕು ಈ ಹೂವನ್ನು ನಾವು ಎಸೆಯೋಕ್ಕೆ ಹೋಗಬಾರ್ದು ಈ ರೀತಿ ಕಟ್ ಮಾಡಿ ಗಿಡದ ಬುಡದಲ್ಲೇ ನಾವು ಹಾಕ್ಕೊಡ್ಬೇಕು ಅದು ಗಿಡಕ್ಕೆ ಒಳ್ಳೆ ಗೊಬ್ಬರ ಆಗುತ್ತೆ ಹೋಗ್ಬಿಡಿ ಹೂ ಮಾತ್ರ ಹಾಕಿ ಆಮೇಲೆ ನೋಡಿ ಹೂ ಕಟ್ ಮಾಡುವಂಥ ಜಾಗ ನಿಮಗೆ ತೋರಿಸೋಣ ಅಂತ ಒಂದು ದಿವಸ ಬಿಟ್ಟಿದ್ದೆ ನಾವು ಕೈಯಲ್ಲೆಲ್ಲ ಹೂ ಕಟ್ ಮಾಡಿಬಿಟ್ರೆ ಅದ್ರ ಕೆಳಭಾಗ ಇರುತ್ತಲ್ವ ಅದು ಹೀಗೆ ಒಣಗೋಗುತ್ತೆ ಹೀಗೆ ಒಣಗಿಬಿಟ್ರೆ ಸುಮ್ಮನೆ ನಾವು ಗೊಬ್ಬರ ಇದೆಲ್ಲ ಕೊಡ್ತೀವಲ್ಲ ಅದು ಕೂಡ ವೇಸ್ಟ್ ಆಗುತ್ತೆ ಗಿಡಕ್ಕೆ ಹೂವನ್ನು ಕಟ್ ಮಾಡುವಾಗ ಕೆಳದ ಭಾಗ ನೋಡಿ ಇಷ್ಟು ಕೆಳಗಡೆ
ಕಟ್ ಮಾಡಬೇಕು ಇಲ್ಲಂದ್ರೆ ಈ ಜಾಗ ಒಣಗಿ ಬಿಡುತ್ತೆ ಸುಮ್ಮನೆ ಏನಕ್ಕೂ ಬರಲ್ಲ ಅಲ್ಲಿ ಮತ್ತೆ ಹೊಸ ಚಿಗುರು ಕೂಡ ಬರೋದಿಕ್ಕೆ ಸಾಧ್ಯ ಇಲ್ಲ ಈ ರೀತಿ ಕೆಳಭಾಗದಲ್ಲಿ ಮಾಡಿದ್ರೆ ಆಗ ಹೊಸ ಚಿಗುರು ಬರುತ್ತೆ ಅಲ್ಲಿ ಕಟ್ ಮಾಡಿಬಿಟ್ಟು ಬುಡಕ್ಕೇನೆ ಹಾಕಿ ಕೊಟ್ಟುಬಿಡಬೇಕು ಹೂವಾಗಿ ಹಾಳಾದ ಮೇಲೆ ನಾವು ಗಿಡದಲ್ಲೇ ಬಿಟ್ರೆ ಗಿಡ ಹಾಳಾಗುವಂತ ಸಾಧ್ಯತೆ ಇರುತ್ತೆ ಹೂ ಹಾಳಾದ ತಕ್ಷಣ ನಾವು ಅದನ್ನ ತೆಗೆದು ಬಿಡಬೇಕು ಯಾಕೆಂದ್ರೆ ಅದರಲ್ಲಿ ನೀರಲ್ಲ ನಿಂತುಬಿಟ್ಟು ಹೂವೆಲ್ಲ ಒಂತರ ಕೊಳತಾಗಿ ಆಗಿಬಿಟ್ಟು ಗಿಡ ಹಾಳಾಗ್ತಾ ಬರುತ್ತೆ ಇದನ್ನ ನಾವು ಗಮನದಲ್ಲಿ ಇಟ್ಕೋಬೇಕು ಯಾವತ್ತು ಗಿಡವನ್ನ ಬೆಳೆಸಬೇಕಾದಾಗ ತುಂಬಾ ಇಂಪಾರ್ಟೆಂಟ್ ಆಗಿರುವಂತದ್ದು ಹಾಗೆ ನೀವು ಗುಲಾಬಿ ಗಿಡ ಬೆಳೆಸ್ತಾ ಇದ್ದೀರಾ ಅಂತಂದ್ರೆ ಬಿಸಿಲು ಇರುವಂತ ಜಾಗದಲ್ಲಿ ಇಟ್ಕೋಬೇಕು ನೀವು ಗಿಡವನ್ನ ನೆರಳಲ್ಲಿ ಇಡಲೇಬಾರದು ಗುಲಾಬಿ ಗಿಡಕ್ಕೆ ಬಿಸಿಲು ಜಾಸ್ತಿ ಬೇಕು ಹಾಗೇನೇ ಇದು ಹೆವಿ ಫುಡ್ ಅನ್ನು ತಕೊಳ್ಳುವಂತ ಗಿಡ ಇದು ಗುಲಾಬಿ ಯಾಕೆಂದ್ರೆ ಯಾವಾಗಲೂ ಹೂ ತುಂಬಿಕೊಂಡಿರಬೇಕು ಚೆನ್ನಾಗಿರಬೇಕು ಜಾಸ್ತಿ ಹೂವು ಅಂತಂದ್ರೆ ನೀವು ಅದಕ್ಕೆ ಹೆವಿ ಫುಡ್ ನ ಕೊಡಲೇಬೇಕಾಗುತ್ತೆ ಇಲ್ಲ ಅಂತಂದ್ರೆ ಸ್ವಲ್ಪ ಸ್ವಲ್ಪನೇ ನೀವು ಅದಕ್ಕೆ ಗೊಬ್ಬರ ಕೊಟ್ಟ್ರಿ ಅಂದ್ರೆ ಅದು ಚೆನ್ನಾಗಂತೂ ಬರೋದಿಕ್ಕೆ ಸಾಧ್ಯ ಇಲ್ಲ ಅದಕ್ಕೆ ಜಾಸ್ತಿ ಹೂವು ಆಗುತ್ತೆ ಮತ್ತೆ ಜಾಸ್ತಿ ದಿನ ಇರಬೇಕು ಹೂವು ಅಂತಂದ್ರೆ ನೀವು ಇನ್ನೊಂದು ಕಾಳಜಿ ವಹಿಸಬೇಕು ನೀರು ಹಾಕ್ತಿರಲ್ವಾ ಆವಾಗ ಹೂವಿನ ಮೇಲ್ಭಾಗದಲ್ಲಿ ನೀರು ಹಾಕೋದಿಕ್ಕೆ ಹೋಗಬಾರದು ಹೂವಿನ ಮೇಲೆ ನೀವು ನೀರು ಹಾಕಿದ್ರಿ ಅಂದ್ರೆ ಹೂವು ಹಾಳಾಗೋದಿಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ ನೋಡಿ ಈ ಹೂವೆಲ್ಲ ಆಗ್ಬಿಟ್ಟು ಆಗಲೇ 1 ತಿಂಗಳು ಆಗೋದಿಕ್ಕೆ ಬಂತು ಅದು ಇನ್ನು ಚೆನ್ನಾಗಿದೆ ನಾನು ನೀರನ್ನ ಕೆಳಭಾಗದಲ್ಲಿ ಅಷ್ಟೇ ಹಾಕ್ತೀನಿ ಗಿಡದ ಮೇಲೆ ಹಾಕೋದಿಕ್ಕೆ ಹೋಗಲ್ಲ ನಾವು ಹೂವೆಲ್ಲ ಕೊಯ್ದ ಆದ್ಮೇಲೆ ಹೂ ಹಾಳಾದ ಮೇಲೆ ಎಲೆಗಳ ಮೇಲೆ ನೀರನ್ನ ಸ್ಪ್ರೇ ಮಾಡ್ಕೊಬಹುದು ಹೂವು ಅರಳಿರುವಾಗ ನಾವು ನೀರನ್ನ ಯಾವುದೇ ಕಾರಣಕ್ಕೂ ಹಾಕೋದಿಕ್ಕೆ ಹೋಗಬಾರದು ಇದು ಕೂಡ ಗಮನದಲ್ಲಿ ಇಟ್ಕೋಬೇಕಾಗಿದ್ದು ಹಾಗೆ 12 ಗಂಟೆ ಬಿಸಿಲು ಇರುತ್ತಲ್ವ ನೇರವಾಗಿ ಬಿಸಿಲು ಬೀಳುತ್ತಲ್ವ ಆ ಜಾಗದಲ್ಲಿ ನಾವು ನಮ್ಮ ಗುಲಾಬಿ ಗಿಡವನ್ನ ಇಟ್ಕೊಳ್ಳಕ್ಕೆ ಹೋಗಬಾರದು ಹಾಗೆ ಮಣ್ಣನ್ನ ನಾವು ಚೇಂಜ್ ಮಾಡ್ತಾ ಇರಬೇಕು 6 ತಿಂಗಳಿಗೆ ಒಂದ ಸರಿ ರಿಪೋರ್ಟ್ ಮಾಡಬೇಕಾಗುತ್ತೆ ತುಂಬಾ ಜನ ಕೇಳ್ತೀರಾ ನರ್ಸರಿಯಿಂದ ನಾನು ಗಿಡ ತಂದಿದ್ದೀನಿ ಅದನ್ನ ಪಾಟಿಗೆ ಹಾಕಿದ್ದೀನಿ ಉಳಿಸ್ಕೋಬೇಕು ಅಂದ್ರೆ ಏನು ಮಾಡಬೇಕು ಅಂತ ಎಲ್ಲ ಕೇಳ್ತಿರ್ತೀರಲ್ವಾ ಅದಕ್ಕೆ ಮರಳು ಮಣ್ಣು ಮತ್ತೆ ಗೊಬ್ಬರ ಮೂರನ್ನು ಮಿಕ್ಸ್ ಮಾಡಿ ಹಾಕಬೇಕಾಗುತ್ತೆ ಯಾಕೆಂದ್ರೆ ಮದರಗಲಿ ಜಾಸ್ತಿ ನೀರನ್ನ ಹಿಡಿದಿಟ್ಕೊಳ್ಳಬಾರದು ಪಾಟ್ ಅಲ್ಲಿ ಅದಕ್ಕೋಸ್ಕರ ಮರಳು ಹಾಕಿದ್ರೆ ಸರಾಗವಾಗಿ ನೀರು ಆಚೆ ಹೋಗುತ್ತೆ ಅದಕ್ಕೋಸ್ಕರ ಮತ್ತೆ ಕೋಕೋ ಪೀಟ್ ಎಲ್ಲ ಇವಾಗ ಮಳೆಗಾಲ ಟೈಮ್ ಅಲ್ಲೆಲ್ಲ ಗುಲಾಬಿ ಗಿಡಕ್ಕೆ ಯಾವುದೇ ಕಾರಣಕ್ಕೂ ಹಾಕಕ್ಕೆ ಹೋಗಬೇಡಿ ಯಾಕೆಂದ್ರೆ ನೀರನ್ನ ಕೋಕೋ ಪೀಟ್ ಹೀರ್ಕೊಂಡು ಬಿಟ್ಟಿರುತ್ತೆ ಮತ್ತೆ ಮಳೆ ನೀರು ಕೂಡ ಬೀಳ್ತಾ ಇರುತ್ತೆ ಅಂತ ಸಮಯದಲ್ಲಿ ನಿಮ್ಮ ಗುಲಾಬಿ ಗಿಡ ಕೊಳೆತು ಹೋಗ್ಬಿಡುತ್ತೆ ಹಾಳಾಗ್ಬಿಡುತ್ತೆ ಅಂತ ಸಾಧ್ಯತೆ ತುಂಬಾನೇ ಇರುತ್ತೆ ಮಳೆಗಾಲದ ಸಮಯದಲ್ಲೆಲ್ಲ ಮಳೆ ನೀರು ಬಿಳ್ತಿರುವಂತ ಜಾಗದಲ್ಲೆಲ್ಲ ನೀವು ಗಿಡ ಇಟ್ಕೊಂಡಿದ್ದೀರಾ ಅಂದ್ರೆ ಯಾವುದೇ ಕಾರಣಕ್ಕೂ ಗುಲಾಬಿ ಗಿಡಕ್ಕೆ ಕೋಕೋ ಪೀಟ್ ಹಾಕೋದಿಕ್ಕೆ ಹೋಗಬೇಡಿ ಬೇಸಿಗೆ ಕಾಲದಲ್ಲಿ ಬೇಕಾದ್ರೆ ನೀವು ಗಿಡಕ್ಕೆ ಮೇಲ್ಭಾಗದಲ್ಲಿ ಕೋಕೋ ಪೀಟ್ ಇರಬಹುದು ಅಥವಾ ತೆಂಗಿನಕಾಯಿ ಜುಟ್ಟು ಇರಬಹುದು ಅದೆಲ್ಲ ಹಾಕ್ಕೊಡಿ ಯಾಕೆಂದ್ರೆ ನೇರವಾದ ಬಿಸಿಲು ಪಾಟ್ ಒಳಗಡೆ ಬಿದ್ದು ಗಿಡ ಹಾಳಾಗಬಾರದು ಅಂತ ಹೇಳಿ ಹಾಗೆ ಈರುಳ್ಳಿ ಸಿಪ್ಪೆ ಎಲ್ಲ ಇರುತ್ತಲ್ಲ ನೀವು ಅಡುಗೆ ಮಾಡುವಾಗ ಬಳಸುವಂಥದ್ದು ಅದನ್ನೆಲ್ಲ ನೀವು ಪಾಟಿನ ಮೇಲ್ಭಾಗದಲ್ಲಿ ಹಾಕ್ಕೊಡ್ಬೋದು ಆವಾಗ ತುಂಬಾ ಚೆನ್ನಾಗಿ ಗಿಡ ಇರುತ್ತೆ ನೀವು ಒಣಗದಂತ ಎಲೆಯನ್ನು ಕೂಡ ಬೇಸಿಗೆ ಕಾಲದಲ್ಲಿ ಮೇಲ್ಭಾಗದಲ್ಲಿ ಹಾಕ್ಕೊಟ್ರೆ ಅಲ್ಲಿ ಬೇರೆ ಕಳೆ ಗಿಡಗಳು ಕೂಡ ಹುಟ್ಕೊಳ್ಳಲ್ಲ ಹಾಗೆ ಕೆಳಗಡೆ ಇರುವಂತ ಗೊಬ್ಬರವೂ ಕೂಡ ನೀರಲ್ಲಿ ಕರಡ್ಕೊಂಡು ಹೋಗಲ್ಲ ಮಳೆಗಾಲ ಇರಬಹುದು ಬೇಸಿಗೆ ಕಾಲ ಇರಬಹುದು ಒಣಗದಂತ ಎಲೆಯೆಲ್ಲ ಹಾಕ್ಕೊಡೋದ್ರಿಂದ ಮೇಲ್ಗಡೆ ಇರುವಂತ ಸತ್ವ ನೀರಲ್ಲಿ ಕೊಚ್ಚಿಕೊಂಡು ಆಚೆ ಹೋಗಲ್ಲ ಮಣ್ಣಲ್ಲಿರೋ ಗಿಡ ಆದ್ರೆ ಪಾಟ್ ಅಲ್ಲಿರೋ ಗಿಡಕ್ಕಾದರೂ ಹಾಕ್ಕೊಡಬಹುದು ಕಳೆ ಗಿಡಗಳು ಕೂಡ ಹುಟ್ಕೊಳ್ಳಲ್ಲ ಮತ್ತೆ ತುಂಬಾ ಬಿಸಿಲು ಇದ್ರೆ ಅಲ್ಲಿ ನೆರಳಾಗಿರುತ್ತೆ ಅದು ಕೋಕೋ ಪೀಟನ್ನ ನೀವು ಬೇಸಿಗೆ ಕಾಲದಲ್ಲಿ ಗೊಬ್ಬರ ಜೊತೆ ಕೂಡ ಮಿಕ್ಸ್ ಮಾಡಿ ಹಾಕಿ ತುಂಬಾ ಒಳ್ಳೆಯದು ಪೋಷಕಾಂಶ ಇರುತ್ತೆ ಅದರಲ್ಲಿ ಹಾಗೇನೇ ನೀರನ್ನ ಹಿಡಿದಿಟ್ಕೊಳ್ಳುತ್ತೆ ನೀವು ಪ್ರತಿದಿನ ನೀರು ಹಾಕಿಲ್ಲ ಒಂದು ದಿವಸ ಅಂದ್ರೂ ಕೂಡ ಸಮಸ್ಯೆ ಆಗಲ್ಲ ಕೋಕೋ ಪೀಟ್ ಹಾಕ್ಕೊಟ್ಟಿದ್ದೀರಾ ಬೇಸಿಗೆ ಕಾಲದಲ್ಲಿ ಅಂತಂದ್ರೆ ಅದು ನೀರು ಹಿಡಿದಿಟ್ಕೊಳ್ಳುತ್ತೆ ಒಂದಿನ ಇಲ್ಲೋ ಆಚೆ ಹೋಗ್ಬಿಟ್ರಿ ಗಿಡಕ್ಕೆ ನೀರು ಹಾಕಿಲ್ಲ ಅಂದ್ರೂ ಗಿಡಕ್ಕೇನೂ ಆಗಲ್ಲ ಹಾಗೆ ಮಣ್ಣಿನ ಜೊತೆಗೆ ನೀವು ಗಿಡಕ್ಕೆ ಒಳ್ಳೆ ಗೊಬ್ಬರ ಕೂಡ ಹಾಕ್ಕೊಡ್ಬೇಕು ಎರೆಹುಳದ ಗೊಬ್ಬರ ಹಾಕ್ಕೊಟ್ರಿ ಅಂತಂದ್ರೆ ತುಂಬಾ ಚೆನ್ನಾಗಿ ಗಿಡ ಹೆಲ್ದಿಯಾಗಿ ಚೆನ್ನಾಗಿ ಚಿಗುರು ಮೊಗ್ಗು ಹೂಗಳಿಂದ ತುಂಬಿಕೊಳ್ಳುತ್ತೆ ಇಲ್ಲ ಅಂತಂದ್ರೆ ಸಗಣಿ ಗೊಬ್ಬರ ಇದೆಯಾ ನಿಮ್ಮ ಮನೆಯಲ್ಲಿ ಸಗಣಿ ಗೊಬ್ಬರ ಹಾಕ್ಕೊಡಿ ತುಂಬಾನೇ ಒಳ್ಳೆಯದು ಹಾಗೆಯೇ 15 ದಿನಕ್ಕೊಮ್ಮೆ ಸಗಣಿ ನೀರನ್ನ ಹಾಕ್ಕೊಡಿ ತುಂಬಾನೇ ಒಳ್ಳೆಯದು ಇಲ್ಲ ಕುರಿ ಗೊಬ್ಬರ ಇದ್ರೆ ಅದನ್ನ ಹಾಕ್ಬೋದು ಮನೆಯಲ್ಲಿ ಹಣ್ಣಿನ ಸಿಪ್ಪೆ ತರಕಾರಿ ಸಿಪ್ಪೆ ಅಂತೂ ಅಡುಗೆ ಮನೆಯಲ್ಲಿ ಇದ್ದೇ ಇರುತ್ತೆ ನಾವೇ ಮನೆಯಲ್ಲಿ ಗೊಬ್ಬರ ರೆಡಿ ಮಾಡ್ಕೋಬಹುದು ನಾನು ಹೇಗೆ ಗೊಬ್ಬರ ರೆಡಿ ಮಾಡ್ತೀನಿ ಅನ್ನೋ ಲಿಂಕನ್ನು ಕೂಡ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ ಬೇಕಂದರೆ ಚೆಕ್ ಮಾಡ್ಕೊಳ್ಳಿ ನಾವೇ ಮನೆಯಲ್ಲಿ ಗೊಬ್ಬರ ರೆಡಿ ಮಾಡಿ ಹಾಕೋದ್ರಿಂದ ತುಂಬ ಚೆನ್ನಾಗಿ ಗಿಡ ಬೆಳೆಸ್ಕೋಬಹುದು ನಾನು ಗೊಬ್ಬರಕ್ಕೆ ಅಂತ ಯಾವತ್ತೂ ಕೂಡ 1 ರೂಪಾಯಿ ಖರ್ಚು ಮಾಡಿ ತಕ್ಕೊಂಡಿಲ್ಲ ನಾನೇ ಗೊಬ್ಬರ ರೆಡಿ ಮಾಡಿ ಹಾಕ್ತಾ ಇರ್ತೀನಿ ಎರೆಹುಳದ ಗೊಬ್ಬರ ವರ್ಮಿ ಕಾಂಪೋಸ್ಟ್ ಎಲ್ಲ ಹಾಗೆ ನೀವು ಎಗ್ ತಿನ್ನುವವರಾಗಿದ್ದರೆ ಎಕ್ಸೆಲ್ಸನ್ನು ಹಾಕ್ಕೊಡಿ ಗುಲಾಬಿ ಗಿಡಕ್ಕೆ ತುಂಬಾ ಒಳ್ಳೆಯದು ತುಂಬ ಚೆನ್ನಾಗಿ ಹೂ ಬಿಡೋದ್ರಲ್ಲಿ ಸಹಾಯ ಮಾಡುತ್ತೆ ಯಾಕೆಂದರೆ ಅದರಲ್ಲಿ ಕ್ಯಾಲ್ಶಿಯಂ ಇರುತ್ತೆ ಅಲ್ವಾ ಹಾಗೆ ಬೇಸಿಗೆಗಾಲದಲ್ಲಿ ಪ್ರತಿನಿತ್ಯ
ಗುಲಾಬಿ ಗಿಡಕ್ಕೆ ಒಂದು ಸಾರಿ ನೀರು ಹಾಕೋದನ್ನು ಮರಿಬೇಡಿ. ಬೆಳಗಿನ ಸಮಯ ಅಥವಾ ಸಂಜೆ ಸಮಯದಲ್ಲಿ ನೀರು ಹಾಕಿ ಬಿಸಿಲಿರುವಾಗ ಹಾಕೋದಕ್ಕೆ ಹೋಗಬೇಡಿ. ಗುಲಾಬಿ ಗಿಡವನ್ನು ನೀವು ಡೀಪರ್ ಕಂಟೆಂಟ್ನಲ್ಲೇ ಬೆಳೆಸಿ, ಯಾಕೆಂದರೆ ಅದರ ಬೇರು ದೊಡ್ಡದಾಗಿ ಆಳಕ್ಕೆ ಹೋಗುತ್ತೆ. ನೀವು ಚಿಕ್ಕ ಪಾಟಲೆಲ್ಲ ಹಾಕಿಬಿಟ್ರಿ ಅಂದರೆ ಅದು ಸಾಯುವಂಥ ಸಾಧ್ಯತೆ ಇರುತ್ತೆ. ಚಿಕ್ಕ ಗಿಡ ಆದರೆ ಚಿಕ್ಕ ಪಾಟಲ್ಲಿ ಹಾಕ್ಕೋಬಹುದು. ಹಾಗೆಯೇ ಗುಲಾಬಿ ಗಿಡಕ್ಕೆ ಹುಳಗಳ ಬಾಧೆ ಕೂಡ ಬರುತ್ತೆ. ನೀವು ಆವಾಗವಾಗ ಕೀಟನಾಶಕವನ್ನು ಮಾಡಿ ಹಾಕ್ತಾ ಇರಬೇಕಾಗತ್ತೆ. ಮನೆಯಲ್ಲಿನೇ ರೆಡಿ ಮಾಡಿ ಹಾಕ್ತಾ ಇದ್ದರೆ ಗಿಡ ಹೆಲ್ದಿಯಾಗಿರುತ್ತೆ, ಹಾಗೆ ಬೇರು ಕೂಡ ಹಾಳಾಗುವಂಥ ಸಾಧ್ಯತೆ ಇರುತ್ತೆ. ನೀವು ಚೆಕ್ ಮಾಡಿ ನೋಡ್ತಾ ಇರಬೇಕಾಗತ್ತೆ, ಗಿಡಕ್ಕೂ ಕೂಡ ಹುಳ ಹೊಡೆಯುವಂಥ ಸಾಧ್ಯತೆ ಇರುತ್ತೆ. ನೀವು ಹೂವನ್ನು ಕಟ್ ಮಾಡಿ ತೆಗೆದ್ರಿ ಅಂತಂದರೆ ಆ ಜಾಗದಲ್ಲಿ ಅರಿಶಿನ ಮತ್ತು ಬೇವಿನ ಎಣ್ಣೆಯನ್ನು ಹಚ್ಚಿ ಬೇಗನೆ ಚಿಗುರ್ಕೊಂಡು ಬಂದು ಬೇಗ ಹೂವನ್ನು ಬಿಡುತ್ತೆ. ಟೀ ಮಾಡಾದಮೇಲೆ ಈ ರೀತಿ ಟೀ ಪೌಡ್ರ್ ಇರುತ್ತಲ್ವ, ಅದನ್ನ ನಾವು ಎಸೆಯೋದಕ್ಕೆ ಹೋಗ್ಬಾರ್ದು. ಇದಕ್ಕಿಂತ ನೀವು ಸಕ್ಕರೆ ಹಾಕಿದಿರ ಟೀ ಮಾಡುವಾಗ ಅಂದರೆ ಅದನ್ನು ಸೋಸಿ ತಿಕ್ಕೊಂಬರ್ಬೇಕು ತೊಳ್ಕೊಂಡು. ನಾನಿಲ್ಲಿ ಸಕ್ಕರೆನ ಹಾಕಿಲ್ಲ, ಇದಕ್ಕೆ ಟೀ ಪೌಡ್ರು ಮತ್ತು ಹಾಲು ಅಷ್ಟೇ ಇದೆ. ಇದನ್ನ ಡೈರೆಕ್ಟಾಗಿ ನಾವು ಒಣಗಿಸ್ಕೊಂಬಿಟ್ಟು ಹಾಕ್ಬೋದು, ಹಾಗೇನೂ ಹಾಕ್ಬೋದು. ನೀವೇನಾದರೂ ಸಕ್ಕರೆ ಹಾಕಿದ್ದೀರಾ ಅಂತಾದರೆ ಇದನ್ನು ಒಂದ್ಸರಿ ಈ ರೀತಿ ನೀರಲ್ಲಿ ಕ್ಲೀನಾಗಿ ತೊಳ್ಕೊಂಬಿಡಿ. ಆಮೇಲೆ ಇದನ್ನೆಲ್ಲ ಸೋಸ್ಕೊಂಡು ಟೀ ಪೌಡ್ರ್ ಅಷ್ಟೇ ತೆಕ್ಕೊಂಬಿಟ್ಟು ನೀವು ನಿಮ್ಮ ಗಿಡಗಳಿಗೆ ಹಾಕೋದಕ್ಕೆ ಇದನ್ನು ಒಂದು ಪೇಪರ್ ಮೇಲೆ ಹರಡ್ಕೊಳ್ಳಿ. ಹರಡ್ಕೊಂಬಿಟ್ಟು ಹಾಕಿ ಹಾಗೇನೂ ಹಾಕ್ಬೋದು, ಪೇಪರ್ ಮೇಲೆ ಹರಡ್ಕೊಂಬಿಟ್ಟು ಅದನ್ನ ಡ್ರೈ ಮಾಡ್ಕೊಂಬಿಟ್ಟು ಹಾಕ್ಕೋಬಹುದು. ನೀವು ಸಕ್ಕರೆ ಹಾಕಿಲ್ಲ ಅಂದರೆ ಕೆಳಗಡೆ ಉಳಿದಿರುತ್ತಲ್ವ ಈ ನೀರು ಕೂಡ ಎಸೆಯೋಕೆ ಹೋಗಬೇಡಿ. ಅದು ಕೂಡ ತುಂಬ ಒಳ್ಳೆಯದು ಗಿಡಕ್ಕೆ. ಟೀ ಪೌಡ್ರು ಮತ್ತು ಹಾಲೆಲ್ಲ ಹಾಕಿರೋದಿರುತ್ತಲ್ವ, ಇದು ಕೂಡ ಗಿಡಕ್ಕೆ ತುಂಬಾ ಒಳ್ಳೆಯದು. ಇದನ್ನು ಹೀಗೆ ತೊಗೊಂಡೋಗಿ ನಿಮ್ಮ ಗಿಡಕ್ಕೆ ಹಾಕಿ. ನಾನು ಸಕ್ಕರೆ ಹಾಕಿಲ್ಲ, ಅದಕ್ಕೋಸ್ಕರ ಇದನ್ನು ಕೂಡ ಗಿಡಕ್ಕೇ ಹಾಕ್ತೀವಿ. ನೋಡಿ ಇದು ಚೆನ್ನಾಗಿ ಒಣಸ್ಕೊಂಡಂಥ ಟೀ ಪೌಡ್ರು. ಟೀ ಮಾಡಾದ್ಮೇಲೆ ಎತ್ತಿಟ್ಕೊಳ್ತೀವಲ್ಲ ಆ ಟೀ ಪೌಡ್ರ್. ಇದು ಹೂವೆಲ್ಲ ಕಟ್ ಮಾಡಿ ತೆಗೆದಿರ್ತೀರಲ್ವ, ಅದಾದಮೇಲೆ ನೀವು ಇದನ್ನ ಹಾಕ್ಕೊಡ್ಬೇಕು. ಆವಾಗ ಹೊಸ ಮೊಗ್ಗುಗಳು ಮತ್ತು ಹೊಸ ಚಿಗುರುಗಳು ಬರುತ್ತೆ. ಈ ರೀತಿ ಟೀ ಪೌಡ್ರು ಆಮೇಲೆ ಹಾಳಾಗಿರೋ ಹೂ ಕೂಡ ಅದಕ್ಕೆ ಹಾಕ್ಕೊಟ್ಬಿಡಿ, ಒಳ್ಳೆ ಗೊಬ್ಬರ ರೆಡಿ ಆಗುತ್ತೆ. ನಂತರ ಈರುಳ್ಳಿ ಸಿಪ್ಪೆ ಎಲ್ಲ ಅಡುಗೆ ಮಾಡುವಾಗ ಎತ್ತಿಡ್ತಿರಲ್ವ, ಅದನ್ನು ಕೂಡ ಹಾಕಿಬಿಡಿ. ಹಾಕಿಬಿಟ್ಟು ಮೇಲಿಂದ ಮಣ್ಣನ್ನು ಮುಚ್ಚಿಬಿಡಿ. ಇದಕ್ಕೆ ಯಾಕೆಂದರೆ ಈರುಳ್ಳಿ ಸಿಪ್ಪೆ ಗಾಳಿಗೆಲ್ಲ ಹಾರೋಗ್ಬಿಡುತ್ತೆ, ಅದಕ್ಕೋಸ್ಕರ ಮೇಲಿಂದ ನೀವು ಮಣ್ಣು ಮುಚ್ಚಿಕೊಡೋದ್ರಿಂದ ಅದು ಹಾರೆಲ್ಲ ಹೋಗೋದಿಲ್ಲ. ಆಮೇಲೆ ಅದಕ್ಕೆ ಯಾವುದಾದ್ರೂ ಒಂದು ಲಿಕ್ವಿಡ್ ಗೊಬ್ಬರನ ಕೊಡಿ. ಇದು ಹಾಲು ಮತ್ತು ಟೀ ಪೌಡ್ರೆಲ್ಲ ಇರುತ್ತಲ್ಲ ಆ ಪಾತ್ರೆಗೆ ಹಾಕಿಟ್ಟಿರುವಂಥ ನೀರಿದು. ಇದು ಗುಲಾಬಿ ಗಿಡಕ್ಕೆ ತುಂಬಾ ಒಳ್ಳೆಯದು. ಇದನ್ನ ಹಾಕ್ಕೊಡೋದ್ರಿಂದ ತುಂಬ ಚೆನ್ನಾಗಿ ಹೂವು ಮತ್ತು ಮೊಗ್ಗೆಲ್ಲ ಬಿಡುತ್ತೆ. ಹೂವನ್ನು ಕಟ್ ಮಾಡಿದ ತಕ್ಷಣ ಹಾಕ್ಕೊಡ್ಬೇಕು. ಹಾಗೆಯೇ ಎಲೆಯೆಲ್ಲ ಏನಾದರೂ ಹಾಳಾಗಿದೆ ಅಂದರೆ ಅದನ್ನೆಲ್ಲ ಕಿತ್ತು ತೆಗೆದುಬಿಡಿ, ಗಿಡದಲ್ಲಿ ಇಡೋದಕ್ಕೆ ಹೋಗಿಬಿಡಿ. ಇವತ್ತಿನ ಈ ವ್ಲಾಗ್ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿರ್ತೀನಿ. ಇಷ್ಟ ಆಗಿದ್ರೆ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇರೆಯವ್ರ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ, ಹಾಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಇನ್ನೂ ಬೇರೆ ಬೇರೆ ರೀತಿಯ ಗಾರ್ಡನ್ ವ್ಲಾಗ್ ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತೀನಿ. ಹಾಗೆ ನನ್ನ ದಾಸವಾಳದಲ್ಲೂ ಕೂಡ ಎಷ್ಟೊಂದು ಮೊಗ್ಗುಗಳು ಬಿಟ್ಟಿದೆ, ಅದನ್ನು ಕೂಡ ಹೇಗೆ ಕೇರ್ ಮಾಡ್ತೀನಿ ಅನ್ನೋದು ಕೂಡ ನೆಕ್ಸ್ಟ್ ವ್ಲಾಗಲ್ಲಿ ತೋರಿಸ್ತಾ ಹೋಗ್ತೀನಿ. ನೋಡಿ ಎಷ್ಟೊಂದು ತುಂಬ ಮೊಗ್ಗುಗಳಿಂದ ತುಂಬಿಕೊಂಡಿದೆ, ಚಿಕ್ಕ ಗಿಡನೇ. ನಾವು ಎಷ್ಟು ಚೆನ್ನಾಗಿ ಕೇರ್ ಮಾಡ್ತೀವಿ ನೋಡಿ, ಅಷ್ಟು ಚೆನ್ನಾಗಿ ನಾವು ಹೂಗಳನ್ನು ಪಡ್ಕೋಬಹುದು. ಹಾಗೆ ಗಿಡ ಕೂಡ ಹೆಲ್ದಿಯಾಗಿರುತ್ತೆ. ನನ್ನ ದಾಸವಾಳ ನೋಡಿದ್ರೇ ಗೊತ್ತಾಗುತ್ತೆ ನಿಮಗೆ ಎಷ್ಟು ಹೆಲ್ದಿಯಾಗಿದೆ ಅಂತ. ಯಾವುದೇ ಹುಳಗಳು ಬಾಧೆ ಇಲ್ಲ. ಅದಕ್ಕೂ ಏನು ಹಾಕ್ತೀನಿ ಅದು ಕೂಡ ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತೀನಿ.